ಸಿದ್ದರಾಮಯ್ಯ ಹೇಳ್ತಾರೆ ನಾವು ಹಿಂದೂ ರಾಷ್ಟ್ರ ಮಾಡಲ್ಲ ಅಂತ, ಅವ್ರ ಮಗನೂ ಹೇಳ್ತಾರೆ ನಾವು ಹಿಂದೂ ರಾಷ್ಟ್ರ ಮಾಡಲ್ಲ ಅಂತ. ಹಿಂದೂ ರಾಷ್ಟ್ರದಲ್ಲಿ ಇಟ್ಕೊಂಡು ಹಿಂದೂ ರಾಷ್ಟ್ರ ಮಾಡಲ್ಲ ಅಂದ್ರೆ ಹೆಂಗೆ ಅರ್ಥ? 30 ವರ್ಷದಿಂದ ಇಲ್ದಿರೋ ಬಾವುಟ ಯಾವ್ದು ಸರ್? 30 ವರ್ಷದಿಂದ ಹಿಂದೂ ಬಾವುಟ ಐತಲ್ಲ ಸರ್. ಬ್ರಿಟಿಷರ ಆಳ್ಬಿಟ್ಟು ಹೋದಂತ ದೇಶ, ಬ್ರಿಟಿಷರು ಹೊಡೆದಾಳೋ ನೀತಿ ಇತ್ತು, ಹಿಂದೂಗಳನ್ನ ಹೊಡೆದು ಆಳುವಂತ ನೀತಿಗೆ ಈ ದಿನ ಕಾಂಗ್ರೆಸ್ ಸರ್ಕಾರ ಬಂದಿದೆ ಸರ್. ಹಿಂದೂಗಳು ಓಟ್ ಇವ್ರಿಗೆ ಬೇಕಾಗಿಲ್ಲ ಹೇಳ್ದೆ ಅಲ್ವಾ? ಅರ್ಹತೆ ಯೋಗ್ಯತೆ ಇಲ್ದಿರೋರೆಲ್ಲ ಕರ್ಕ ಬಂದು ಓಟ್ ಹಾಕಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆ ಈ ಪರಿಸ್ಥಿತಿಗೆ ಬಂದಿದೆ. ಅವರು ಎಲ್ಲೋ ಬೆಂಗಳೂರಲ್ಲಿ ನಿಂತಿದ್ದವರ ಕರ್ಕ ಬಂದು ನಮ್ಮ ಮಂಡ್ಯ ಜನ ಓಟ್ ಹಾಕಿ ಇವತ್ತು ಅದಕ್ಕೆ ಕಣ್ಣೀರು ಹಾಕುವಂತ ಆಗದೆ. ಸರ್ಕಾರಿ ಜಾಗ ಅಲ್ಲ ಅದು, ದೇವಸ್ಥಾನ ಜಾಗ ಅದು. ಮಂಡ್ಯ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಡೈಲಿ ರಾಷ್ಟ್ರಧ್ವಜ ಹಾರಿಸಾರಣ್ಣ. ಅದನ್ನ ತೆಗಿಬೇಕು, ಅದಕ್ಕೆ ಅವಮಾನ ಮಾಡ್ದಂಗೆ. ಈಗ ಅದಕ್ಕೆ ಆ ಫ್ಲಾಗ್ಗೆ ನಮ್ಮ ದೇಶದ ಜನನ ಅವಮಾನ ಮಾಡ್ದಂಗೆ. ಅದನ್ನ ಮಂಡ್ಯ ಅಂತಂದ್ರೆ ಇಂಡಿಯಾ ಮಾತಾಡುತ್ತೆ, ಈಗ ಕೆರಗೋಡ್ ಬಗ್ಗೆ ಕರ್ನಾಟಕ ಮಾತಾಡ್ತಾ ಇದೆ. ಮಂಡ್ಯದಲ್ಲಿ ಯಾವಾಗಲೂ ಕಾವೇರಿ ಹೋರಾಟ ಇರೋದು, ಇದೇ ಫಾರ್ ದ ಫಸ್ಟ್ ಟೈಮ್ ದೊಡ್ಡ ಮಟ್ಟಕ್ಕೆ ಹಿಂದುತ್ವದ ಹೋರಾಟ ಮಂಡ್ಯದಲ್ಲಿ ನಡೀತಾ ಇದೆ. ವಿಷಯ ಏನು ಅಂತಂದ್ರೆ, ಇಲ್ಲಿ ಕಾಂಗ್ರೆಸ್ ಅವರು, ಬಿ ಜೆ ಪಿ ಅವರು, ಜೆ ಡಿ ಎಸ್ ಅವರು ಎಲ್ಲ ಸೇರಿದಂಗೆ ಪಕ್ಷ ಬಿಟ್ಟು ಅಂದ್ರೆ ಲೀಡರ್ಗಳ ಜನ ಬಿ ಜೆ ಪಿ ಜೆ ಡಿ ಎಸ್ ಅವರು ಒಟ್ಟಿಗೆ ಇದ್ದಾರೆ. ಅದ್ಬಿಟ್ರೆ ಭಾಳಷ್ಟು ಜನ ನಾನು ಮಾತಾಡ್ಸಂಗೆ ಕಾಂಗ್ರೆಸ್ ಕಾರ್ಯಕರ್ತರು ಸಹ ಧರ್ಮ ಅಂತ ಬಂದು ಇಲ್ಲಿ ಮಾತಾಡ್ತಾವ್ರೆ. ಇಲ್ಲೊಂದಷ್ಟು ಜನ ಅವರೇ, ನಮ್ಮ ಮಂಡ್ಯ ಜಿಲ್ಲೆಯವರು, ನಮ್ಮ ಜಿಲ್ಲೆ ಅಲ್ವೇ, ಒಂದು ಸ್ವಲ್ಪ ಮಾತಾಡ್ಸೋಣ. ನಿಂತಿದ್ದೀನಿ ಈಗ, ಯಾವ ಕಾರಣಕ್ಕೆ ನಿಮ್ಮ ಹೋರಾಟ ಸರ್? ಹಿಂದೂಗಳ ಪರವಾಗಿ ಹೋರಾಟ. ಏನು ಪರವಾಗಿ, ಏನಾಗೈತೆ ನಿಮಗೆ ಸರ್? ಬಾವುಟ ಇದಕ್ಕಲ್ಲ ಸರ್, ನೈಟ್ ನೈಟು, ಅದರಿಂದ ಹೋರಾಟ. ಅಲ್ಲಿ ಬರೀ ಕನ್ನಡ ಬಾವುಟ ಮತ್ತು ಇಂಡಿಯನ್ ಫ್ಲಾಗ್ ಮಾತ್ರ ಹಾಕ್ಬೇಕು, ಬೇರೆ ಹಾಕಂಗಿಲ್ಲ ಅಂತ ಚಲರಾಯಸ್ವಾಮಿ ಹೇಳ್ತಾರೆ ಸರ್. ಈ 30 ವರ್ಷದಿಂದ ಇಲ್ದಿರೋ ಬಾವುಟ ಯಾವ್ದು ಸರ್? 30 ವರ್ಷದಿಂದ ಹಿಂದೂ ಬಾವುಟ ಐತಲ್ಲ ಸರ್, ದೇವಸ್ಥಾನ ಮುಂದಗಡೆ 30 ವರ್ಷದಿಂದ ಇದ್ದಲ್ಲ ಸರ್, ನಿನ್ನೆ ಮೊನ್ನೆ ಇದ್ದಿದ್ದ. ಹಾಂ, ಸರ್ಕಾರಿ ಜಾಗ ಅಲ್ಲ ಅದು, ದೇವಸ್ಥಾನ ಜಾಗ. ಅದು ದೇವಸ್ಥಾನ ಜಾಗ ಸರ್ ಅದು. ಈಗ ಅವ್ರು ಹೇಳ್ತಾರಿಲ್ಲ ಇವೆಲ್ಲ ಮಾಡಕ್ ಸಾಧ್ಯ ಇಲ್ಲ, ಬಿ ಜೆ ಪಿ ಜೆ ಡಿ ಎಸ್ ಅವರು ಪುಂಡ್ ಪೋಕ್ರಿ ರಾಜಕೀಯ ಮಾಡ್ತಾವ್ರೆ, ಬರೀ ಗಲಭೆ ಮಾಡದೇ ಇವ್ರ ಕೆಲಸ ಅಂತ ಸಿದ್ದರಾಮಯ್ಯನು ಕೂಡ ಹೇಳ್ತಾರೆ. ಇದ್ಯಾವುದು ಒಳ್ಳೇದಲ್ಲ ಇವೆಲ್ಲ ಬೆಳವಣಿಗೆ. ಸತ್ಯಕ್ಕೆ ದೂರ, ನಮ್ಮ ಧರ್ಮ ಕಾಪಾಡ್ಕೊಳಕ್ಕೆ ಯಾವ ಇದು ರಾಜಕೀಯ? ಇದು ಯಾವ ರಾಜಕೀಯ ಇಲ್ಲ ಸರ್, ನಮ್ಮ ಹತ್ರ ಹಿಂದುತ್ವ ಬೇಕು, ನಮ್ಮ ಧರ್ಮ, ನಮ್ಮ ಜಾತಿ, ನಮ್ಗೆ ಹೆಚ್ಚು ಅಲ್ಲ. ಈಗ ನಿರೀಕ್ಷೆ ಇತ್ತ ಅಂತ ಹಿಂಗೆಲ್ಲ ಆಗುತ್ತೆ ಈ ತರ ಪ್ರತಿ? ಖಂಡಿತ ಅಲ್ಲ, ಖಂಡಿತ. ಏನು ಡಿಮ್ಯಾಂಡ್ ಮಾಡ್ತೀರಿ ಈಗ ಅಲ್ಲಿ ಎಮ್ ಎಲ್ ಎ ಗಣಿಗ ರವಿಕುಮಾರ್ ಮತ್ತು ಇನ್ಚಾರ್ಜ್ ಮಿನಿಸ್ಟರ್ ಚಲರಾಯಸ್ವಾಮಿಗೆ? ಅಲ್ಲ, ನಮ್ಗೆ ಆಗಲೇಬೇಕು, ಧ್ವಜ ಆರಿಸಿ ಆರಿಸ್ತೀವಿ. ನಾವು ಮಾಡೋದೇ ಇಲ್ಲ ಅಂತಾರಪ್ಪ ಅವರು. ಮಾಡೇ ಮಾಡ್ತೀವಿ, ಮಾಡಿ ತೋರಿಸಿ, ನಾವು ಮಾಡೇ ಮಾಡ್ತೀವಿ. ಹೌದು, 30 ಅಡಿ ಕಂಬ ಐತೆ ಸರ್ ಅದು, ಅದನ್ನ ತೆಗದಿ 108 ಅಡಿಗೆ ಮಾಡಿದ್ರು. ಅವತ್ತು ಮಾಡಬೇಕಾದ್ರೂ 22 ಜನ, ನಮ್ದು ಬೇಲೂರು ಗ್ರಾಮ ಪಂಚಾಯತಿ, 22 ಜನ ಕೆರಗೋಡಲ್ಲಿ ಇರೋದು, ಕೆರಗೋಡಲ್ಲಿ 22 ಜನ ಮೆಂಬರು ಕೂಡ ಎಲ್ಲ ಸೈನ್ ಹಾಕಿ ಮಾಡಿದ್ದಾರೆ. ಈಗ ಮೊನ್ನೆ ತೋರಿಸ್ತಿದಾರ ನೋಡಿ, ಚಲರಾಯಸ್ವಾಮಿ ಅವರು ತೋರಿಸ್ತಿದಾರಲ್ಲ ಮೊನ್ನೆ, ಅದು ಮೊನ್ನೆ ಬರ್ಸ್ಕೊಂಡಿರೋದು. ಇವೋನ ಮತ್ತೆ ಗ್ರಾಮ ಪಂಚಾಯತಿ ಪಿ ಡಿ ಓನ ಕರೆದು ಮೊನ್ನೆ ಬರ್ಸ್ಕೊಂಡಿರೋದು, ಅದನ್ನ ಅವರು ನಿಮ್ಗೆ ಏನು ಮಾಧ್ಯಮಗಳಲ್ಲಿ ತೋರಿಸ್ತಿರೋದು. ಅದಕ್ಕೆ ಮೊದಲನೇ ರೆಜುಲೇಷನ್ ಆಗೈತೆ, ಮೀಟಿಂಗಲ್ಲೇ ರೆಜುಲೇಷನ್ ಆಗಿ 22 ಜನನೂ ಕೂಡ ಅದಕ್ಕೆ ಸೈನ್ ಮಾಡಿ ಅಲ್ಲಿ ಧ್ವಜಾರೋಹಣ ಮಾಡಬೇಕು. ಧ್ವಜಾರೋಹಣ ಇದ್ದಾಗ ನಾಡಬ್ಬ ಬಂದಾಗ ನಾಡಬ್ಬ ಮಾಡೋದು, ಧ್ವಜಾರೋಹಣಗಳಿದ್ದಾಗ ಅದು ಮಾಡೋದು ಅಂತ ಅದು ತೀರ್ಮಾನ ಆಗಿರೋದು. ಇವರು ಮಾಡಿರೋದೇ ತಪ್ಪು, ರಾತ್ರೋ ರಾತ್ರಿ. ಆಶ್ಚರ್ಯ ಅಂದರೆ ಕರಾವಳಿ ಮಂಗಳೂರು ಆದರೆ ತಳಪ ಮುಸ್ಲಿಮ್ಸ್ ಅವರೇ ಓಟ್ ಹಾಕ್ತಾರೆ ಅಂತ ಅವರು ಅಲ್ಲ ಅವರು ಓಲೈಕೆ ಅಂತ ಹಂಗೆ ಹಾಕತ್ತಾರೆ. ಕೆರಗೋಡಲ್ಲಿ ವಿರೋಧ ಮಾಡಕ್ಕತ್ತಾರೆ ಜನಗಳೇ ಇಲ್ಲ, ಮತ್ತೆ ಯಾಕಿದು ಅಂತ? ಅದನ್ನೇ ಸರ್, ಅದನ್ನೇ ವಿರೋಧನೇ ಇಲ್ಲ ಅಲ್ಲಿ, ಆದ್ರೂ ವಿರೋಧನೇ ಇಲ್ಲ ಇಲ್ಲಿ ಕೆರಗೋಡ. ವಿರೋಧನೇ ಇಲ್ಲ ಇಲ್ಲಿ, ವಿರೋಧನೇ ಇಲ್ಲ. ಎಲ್ಲ 22 ಜನನು ಅಂದ್ರೆ 22 ಜನದಲ್ಲಿ ಎಲ್ಲ ಇರುತ್ತೆ ನಿಮ್ಗೆ. ವಿರೋಧ ಇದೆ ಅಂತ ಯಾಕೆ ಹೇಳ್ತಾವ್ರು ಮತ್ತೆ ಅವರು? ಅವ್ರು ಹೇಳ್ಕತ್ತಿದೆ ಸರ್, ಅವ್ರಿಗೆ ನಮ್ಗೆ ಅದು ಬೇಡದ ವಿಷಯ, ಅವ್ರ ವಿಷಯ ನಮ್ಗೆ ಬೇಡದ ವಿಷಯ. 22 ಜನ ಅಂದ್ಮೇಲೆ 22 ಜನ ಮೆಂಬರ್ ಅಂದ್ಮೇಲೆ ಎಲ್ಲ ಡಿಮ್ಯಾಂಡ್ ಏನು, ಫೈನಲ್ ಡಿಮ್ಯಾಂಡ್ ಏನು? ನಮಗೆ ಅಲ್ಲಿ 108 ಅಡಿಲಿ ನಮ್ಮ ಅಲ್ಮಜಂದು ಬಾವುಟ ಆರಲೇಬೇಕು ಸರ್, ಅಷ್ಟೇ. ಚಲರಾಯಸ್ವಾಮಿ ಮತ್ತೆ ಎಮ್ ಎಲ್ ಎ ಅವ್ರು ಕೂಡ ಹೇಳೋದು ಸಾಧ್ಯ ಇಲ್ಲ ಅವೆಲ್ಲ ಅಂತ. ಅದು ಮುಂದೆ ನೋಡೋದು ಸರ್, ಈಗ ಗೊತ್ತಾಯ್ತಲ್ಲ ಪರಿಣಾಮ, ಅದು ಆಗಲೇ ಬೇಡ್ದಾಗಿತ್ತು. ಅದೇ ಕೆರಗೋಡಲ್ಲಿ ಒಂದೇ ಊರಲ್ಲಿ ಕುತ್ಕೊಂಡು ಅದೇ ತಹಸೀಲ್ದಾರರು ಅದೇ ಇ ಒ ಮತ್ತು ಎಸ್ ಪಿ ಅವರೆಲ್ಲ ಹೋಗಿ ಅವ್ರನ್ನ ಜನನ ಮನ ಹೋಲಿಸ್ಬೋದಿತ್ತು. ಅದೇ ಒಂದು ಊರು ಇಟ್ಕೊಂಡು, ಒಂದು ಉಲ್ವಾನ ಆ ಕಡೆ ಮಾರಿಂಗನಹಳ್ಳಿ ಅಕ್ಕಪಕ್ಕ ಇಟ್ಕೊಂಡು ಒಂದು ಮನ ಹೋಲಿಸ್ಬೋದಿತ್ತು. ಇವತ್ತೀಗ ಇಲ್ಲಿ ತನಕ ಬಂದಾಯ್ತಲ್ಲ, ಮಂಡ್ಯ ತನಕ ಬಂದಾಯ್ತೆ, ಆ ಕಡೆ ಮೈಸೂರಲ್ಲಿ 8:30 ಗಲಾಟೆ ಆಗೈತೆ, ಬೆಂಗಳೂರಲ್ಲಿ 9 ಗಂಟೆ ಗಲಾಟೆ ಆಗೈತೆ. ಇದು ಬೇಕಿತ್ತಾ? ಇದು ಮಾಡ್ಬೋದಿತ್ತು. ಅವರೇ ಚಲರಾಯಸ್ವಾಮಿನ ಹೋಗಿ ಕೇಳ್ಕೊಬೋದಿತ್ತಲ್ಲ, ಜನನ ಗಣಿರ ಗವಿ ಬುಟಾಕಿ ಚಲರಾಯಸ್ವಾಮಿ ಅವರು ಹೋಗಿ ಕೇಳ್ಕೊಬೋದಿತ್ತಲ್ಲ. ಈಗ ನಾವು ಹೇಳೋದು ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ ಇದನ್ನಂತ, ಉದ್ದೇಶ ಇಂಟೆನ್ಷನ್ ಏನು ಅಂತ ಅದನ್ನ ಅವ್ರನ್ನೇ ಕೇಳಬೇಕು ಸರ್. ನಮ್ದಂತೂ ನಾವು ಅಲ್ಲಿ ನೆಟ್ಟೆ ನೆಡ್ತೀವಿ, 108 ಅಡಿಲಿ ಅದನ್ನ ನೆಟ್ಟೆ ನೆಡ್ತೀವಿ. ರಾಜಕೀಯ ಬೇರೆ ಸರ್, ನಾವು JDS, ನಾವು ಪಕ್ಕ JDS. ನಾವು ನನ್ನ ಹೆಸರು ಚನ್ನೇಗೌಡ ಅಂತ, ಬೇಲೂರು ಮಾಜಿ ಗ್ರಾಮ. ಈಗ ನಾನು ಬೆಳಿಗ್ಗೆ ಬಂದೆ, ಅಲ್ಲ ನಾಳೆ 1 ನಿಮಿಷ ಬಂದೆ ನಾನು, ಅಲ್ಲ 1 ಇರೋಣ ಇರೋಣ ಇರೋಣ. ನಾನು ಮಂಡ್ಯದವನೇ, ಬೆಂಗಳೂರಲ್ಲಿ ಜನಜ ಮಾಡ್ತವನಿ. ಬೆಳಗ್ಗೆ ಕೆರಗೋಡು, ಕೊಮ್ಮೇರಳ್ಳಿ, 700, ಚಿಕ್ಕಮಂಡ್ಯ, ಅಲ್ಲೆಲ್ಲರೂ ಮಾತಾಡ್ಸ್ಕೊಂಡು ಆ ಧ್ವಜಸ್ತಂಭದ ಮುಂದೆ ನಿಂತಿರೋ ಕಾಂಗ್ರೆಸ್ ಕಾರ್ಯಕರ್ತರು ಮಾತಾಡ್ಸ್ಕೊಂಡು ಬಂದಾಗ ಯಾರೊಬ್ಬರು ಒಂದು ವಿರೋಧ ಇದೆ ಅಂತ ಹೇಳಿಲ್ಲ.
ಅವ್ರ ಮುಂದೆನೆ ಗಣಿಗ ರವಿಕುಮಾರ್ಗೆ ಫೋನ್ ಮಾಡಿ ಕೇಳಿದಾಗ ಒಂದು ಅವ್ರು ರೈಸ್ ಮಾಡಿದ್ದು, ಕ್ಯಾಮ್ರಾ ಆನ್ ಇದೆ, ಅದನ್ನು ಅದು ಕೂಡ ಪಬ್ಲಿಷ್ ಮಾಡ್ತೀನಿ. ಇಲ್ಲ, ಇದು ಪೊಲಿಟಿಕಲ್ ರಾಜಕಾರಣ ಮಾಡ್ತವ್ರೆ, ಜೆ ಡಿ ಎಸ್ ಅವರೇ ಡಿ ಸಿಗೆ ದೂರು ಕೊಟ್ಟು ಈ ಕೆಲಸ ಮಾಡಿದ್ದಾರೆ ಅಂತ ಗಣಿಗ ರವಿಕುಮಾರ್ ಹೇಳಿದ್ದಾರೆ. ಈಗ ಡಿ ಸಿ ಅವರು ನಮ್ಮ ಅರ್ಹತೆ ಇಲ್ಲದೇ ಇರೋರು ಎಮ್ ಎಲ್ ಎ ಮಾಡಿದ್ರೆ ಇದೇ ಕಥೆ ಆಗೋದು. ಒಂದು ಪರಿಜ್ಞಾನ ಇರುವಂತವ್ರು ಎಲ್ಲೋ ಬೆಂಗಳೂರಲ್ಲಿ ನಿಂತಿದ್ದವರ ಕರ್ಕ ಬಂದು ನಮ್ಮ ಮಂಡ್ಯ ಜನ ಓಟ್ ಹಾಕಿ ಇವತ್ತು ಅದಕ್ಕೆ ಕಣ್ಣೀರು ಹಾಕುವಂತ ಆಗದೆ. ನಮ್ಮ ಮಂಡ್ಯದಲ್ಲಿ ಹಿಂದೂಗಳಾದ್ರು ಮುಸ್ಲಿಂ ಸಾಹಬ್ದು ಅವ್ರ ಹಬ್ಬ ಮಾಡುವಾಗ ನಾವು ತೊಂದರೆ ಕೊಟ್ಟಿರಲ್ಲ, ನಮ್ಮ ಹಬ್ಬ ಮಾಡುವಾಗ ಅವ್ರು ತೊಂದರೆ ಕೊಟ್ಟಿರಲ್ಲ. ನಾನು ಯಾಕೆ ವಿಷಯ ಆಗ್ಲಿ ಹೇಳಿದೆ ಅಂದ್ರೆ ಮಂಡ್ಯದಲ್ಲಿ ಇವತ್ತಿನವರೆಗೂ ಈ ಗಲಾಟೆಗಳಿಲ್ಲ. ಒಂದ್ ನಿಮಿಷ, ಮಂಡ್ಯದಲ್ಲಿ ಬಂದೆ ಅಣ್ಣ ನಿನ್ನ ಹತ್ರ ಅದನ್ನೇ ಎಲ್ಲೆಲ್ಲ ಬಂದೆ ಅಣ್ಣ, ಮಂಡ್ಯದಲ್ಲಿ ಇವತ್ತಿನವರೆಗೂ ಈ ಗಲಾಟೆಗಳು ಇರಲಿಲ್ಲ, ಇವ್ಯಾವೂ ಇರಲಿಲ್ಲ. ಆ ಥರ ಮಾಡಿದ್ರೆ ಲಾಭ ಆಗತ್ತೆ ಅಂತಲೂ ಏನಿಲ್ವಲ್ಲ ಇಲ್ಲಿ ಸರ್. ಇದು ಇವರು ಯಾರೋ ಒಬ್ಬರನ್ನ ಓಲೈಕೆ ಮಾಡ್ಕೊಳ್ಳೋಕ್ಕೋಸ್ಕರ ಇಡೀ ಕರ್ನಾಟಕದಾದ್ಯಂತ ಅಥವಾ ರಾಜ್ಯ ಬಿಟ್ಟು ಅವರಿಗೆ ಎಂ ಪಿ ಎಲೆಕ್ಷನ್ ಬರ್ತದೆ, ಬೇರೆ ರಾಜ್ಯಕ್ಕೂ ಓಲೈಸ್ಕೋಬೇಕು, ನಮ್ಮ ಹಿಂದೂ ವಿರೋಧಿಗಳು ಅನ್ಸ್ಕೋಬೇಕು ಅಂತ ಈ ಕೆಲಸ ಮಾಡ್ತಾವ್ರೆ ಇವರು. ಹಿಂದೂಗಳು ಓಟು ಇವ್ರಿಗೆ ಬೇಕಾಗಿಲ್ಲ ಹೇಳ್ದೆ ಅಲ್ವಾ, ಅರ್ಹತೆಯ ಯೋಗ್ಯತೆ ಇಲ್ದಿರೋರೆಲ್ಲ ಕರ್ಕೊಂಡ್ಬಂದು ಓಟ್ ಹಾಕಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆ ಈ ಪರಿಸ್ಥಿತಿಗೆ ಬಂದಿದೆ. ಯಾವ ಊರು ಸರ್ ನಿಮ್ದು? ನೀವು ಕೆರಗೋಡೆ? ಕೆರಗೋಡೆ ಏನ್ ಸಮಾಚಾರ ನಿಮ್ಮೂರ್ ಕತೆ? ಸಮಾಜ ಇಲ್ಲಿ ಏನಾಗಿದೆ ಅಂತಂದ್ರೆ ಕೇಸ್ ಅಲ್ಲ, ಹೇಳ್ತೀನಿ ಕೇಳಿ ಸರ್. ಸರ್ ಹೇಳ್ತೀನಿ ಕೇಳಿ ಸರ್. ಎಲ್ಲ ನಾವು ಸ್ನೇಹಿತರು ಸರ್, ನಾವೆಲ್ಲಾರು ಸ್ನೇಹಿತರು ಸರ್, ಜೊತೆಲಿದ್ದ ಸ್ನೇಹಿತರು. ಯಾರು ಸರ್ ಅಣ್ಣ? ಮಂಡ್ಯ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಡೈಲಿ ರಾಷ್ಟ್ರಧ್ವಜ ಯಾರು ಸರ್ ಅಣ್ಣ? ಎಲ್ಲ ಊರಲ್ಲೂ ನಮಗೂ ದೇಶ ಅಂದ್ರೆ ದೇಶಾಭಿಮಾನ ನಮಗೂ ಐತೆ ಅಣ್ಣ. ನಾವು ಮಾಡೋದೇ ಅವಾಗ ಗಣರಾಜ್ಯೋತ್ಸವ ಸ್ವತಂತ್ರ ದಿನಾಚರಣೆ. ಆದ್ರೆ ಮಂಡ್ಯದ ಅಲ್ಲ, ಒಂದ್ ನಿಮಿಷ, ಮಂಡ್ಯದ ಪೊಲೀಸ್ ಅಧಿಕಾರಿಗಳಿಗೆ ಮಂಡ್ಯದ ತಹಶೀಲ್ದಾರ್ಗೆ ಯಾವಾಗ ಆರಿಸ್ಬೇಕು ಅಂತ ಪರಿಜ್ಞಾನ ಇರ್ಲಿಲ್ವೆ ಹಂಗಾರೆ? ಅದನ್ನ ಮಾಧ್ಯಮದವ್ರು ನೀವು ಕೇಳ್ಬೇಕಣ್ಣ, ನಾವ್ ಹೇಳ್ ಸಾಕಾಗೈತೆ. ಅದನ್ನ ಕೇಳಿ ಕೇಳಿ ಸಾಕಾಯ್ತು. ಅಲ್ಲಿ ಅವ್ರು ನಮ್ಮ ಹತೋಟಿ ಮಾಡಕ್ಕೆ ನಮ್ ಮುಚ್ಚಕ್ಕೋಸ್ಕರ ಬೇರೆ ಯಾವ್ದೋ ಅಧಿಕಾರಿಗಳ ಬೆಂಬಲದಿಂದ ನಮ್ಗೆ ಹಿಂಗ್ ಮಾಡಿದಾರೆ ಸರ್. ಅದು ಫ್ಲಾಗ್ ಆರಿಸ್ಬೇಕಂದ್ರೆ ಇಂಡಿಪೆಂಡೆನ್ಸ್ ಒಂದು ದಿನ ಮಾತ್ರ ಅದು ಆರಿಸ್ಬೇಕಾದ್ರೆ ಹೌದು, ಆದ್ರೂ ಅದ್ ಬಿಟ್ಟ ಮೇಲೆ ಆರ್ಸಕ್ ಆಗಲ್ಲ, ಅದನ್ನ ತೆಗಿಬೇಕು. ಅದಕ್ಕೆ ಅವಮಾನ ಮಾಡ್ದಂಗೆ, ಈಗ ಅದಕ್ಕೆ ಆ ಫ್ಲಾಗ್ಗೆ ನಮ್ಮ ದೇಶದ ಜನನ ಅವಮಾನ ಮಾಡ್ದಂಗೆ ಅದನ್ನ. ಈಗ ನಾವು ಹಿಂದೂಗಳು ಹಿಂದೂ ವಿರೋಧಿಗಳೇ ಆಗ್ಬಿಟ್ಟವ್ರು. ಈಗ ಸಿದ್ದರಾಮಯ್ಯ ಹೇಳ್ತಾರೆ ನಾವು ಹಿಂದೂ ರಾಷ್ಟ್ರ ಮಾಡಲ್ಲ ಅಂತ, ಅವ್ರ ಮಗನೂ ಹೇಳ್ತಾರೆ ನಾವು ಹಿಂದೂ ರಾಷ್ಟ್ರ ಮಾಡಲ್ಲ ಅಂತ. ಹಿಂದೂ ರಾಷ್ಟ್ರದಲ್ಲಿ ಇತ್ಕೊಂಡು ಹಿಂದೂ ರಾಷ್ಟ್ರ ಮಾಡಲ್ಲ ಅಂದ್ರೆ ಹೆಂಗೆ ಅರ್ಥ? ಡಿಮ್ಯಾಂಡ್ ಡಿಮ್ಯಾಂಡ್ ಅಲ್ಲ, ಡಿಮ್ಯಾಂಡ್ ಏನಿಲ್ಲ. ಈಗ ಹಿಂದೂ ರಾಷ್ಟ್ರದಲ್ಲಿ ಇತ್ಕೊಂಡು ಅವರು ಹಿಂದೂ ಪ್ಲಗರಿಸ್ತಾರೆ, ಆಂಜನೇಯ ಅಂತ ಹನುಮ ಜಯಂತಿಯನ್ನು ಮಾಡ್ತಾರೆ. ಅದು ಇದು ಇವತ್ತು ಮಾಡಿದಾರ, ಇವತ್ತು ನಿನ್ನೆ ಮೊನ್ನೆದ ಮಾಡಿದಾರ, ಸುಮಾರು 20-25 ವರ್ಷದಿಂದ ಮಾಡ್ಕೊಂಡೇ ಬರ್ತಿದ್ದಾರೆ. ಇವತ್ತು ಹೇಗೆ ತೆಗಿಬೇಕು ಅವ್ರ ಕಾರಣ ಏನಿದೆ? ರಾಜಕೀಯ ಏನ್ ಹೇಳಿದ್ರಿ ನಮ್ಗೆ? ಧಾರ್ಮಿಕ ಆಡಮ ಹಬ್ಬಗಳಿಗೆ ಧಕ್ಕೆ ತರ ಕೆಲಸ ಮಾಡ್ತಾ ಇದಾರೆ. ಇವತ್ತು ನಾವು ಧರ್ಮನ ಕಾಪಾಡಲಿಲ್ಲ ಅಂದ್ರೆ ಆ ದೇವರು ಮುಂದಕ್ಕೆ ನಮ್ಮ ಮಕ್ಕಳನ್ನ ಕಾಪಾಡಲ್ಲ ಸರ್. ಆ ಪರಿಸ್ಥಿತಿ ತಂಗ್ಬಿಡ್ತಾರೆ, ಹಬ್ಬ ಆಚರಣೆಗಳನ್ನ ದೇವಸ್ಥಾನಕ್ಕೆ ಹೋಗ್ದಂಗೆ ಮಾಡ್ಬಿಡ್ತಾರೆ. ಆ ಪರಿಸ್ಥಿತಿ ಕಾಂಗ್ರೆಸ್ ಸರ್ಕಾರ ತರುತ್ತೆ. ಅದೇ ಸರ್ ಹೇಳೋದು, ನಾವೇನು ಹೇಳೋದು ಅಂತಂದ್ರೆ ಸರ್, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ಇದೆ. ಕೇಸರಿ ಮೊದಲೇ ಕೊಟ್ಟಿದ್ದಾರೆ, ಹಿಂದೂ ಜಾಸ್ತಿ ಜನ ಇದ್ದಾರೆ, ಹಿಂದೂಗಳು ಮೊದಲನ್ನ ಕೊಡ್ಬೇಕು, ಬೆಂಬಲ ಕೊಡ್ಬೇಕು, ಒಳ್ಳೆತನ. ಹೊಸ ಹೊಸ ವ್ಯಾಖ್ಯಾನಗಳು ಅನ್ನೋದಕ್ಕಿಂತ ಒಂದು ಸಿಂಗಲ್ ಲೈನ್ ಅಜೆಂಡಾ, ವಿರೋಧ ಇದ್ದಾಗ ವಿರೋಧ ಬರುತ್ತೆ. ಎಲ್ಲರೂ ಹೇಳೋದೇನು ಅಂದ್ರೆ ಅದಕ್ಕೆ ವಿರೋಧನೇ ಇರಲಿಲ್ಲ. ಕೆರಗೋಡು ಜನ ಯಾರು ವಿರೋಧ ಮಾಡಲಿಲ್ಲ, ಈ ರಾಜಕಾರಣಕ್ಕೆ ಮಾಡಿದ್ದಾರೆ ಅಂತ ಅನ್ನೋದು ಒಂದಿದ್ದು. ಅದನ್ನ ಅವ್ರು ಕ್ಲಾರಿಫೈ ಮಾಡಬೇಕು. ಚಲರಾಯ ಸ್ವಾಮಿ ಮತ್ತೆ ಗಣಿಗ ರವಿಕುಮಾರ್ ಅವ್ರು ಕೇಳೋಣ. ಒಂದು ಜಿಲ್ಲಾಡಳಿತ ಬಂದು ಕೆಸಿ ಬೌಟನ್ ಇಳಿಸ್ತದೆ ಅಂತಂದ್ರೆ ಅದಕ್ಕೆ ಪರ್ಮಿಷನ್ ಕೊಡೋರು ಯಾರು? ಜಿಲ್ಲಾಡಳಿತಾನೆ. ಅದು ಏನು ಏನಾಯ್ತು, ಅದರಿಂದ ತೊಂದರೆ ಏನಾಯ್ತು, ಏನಕ್ಕೆ ಇತರ ಮಾಡ್ತಾವ್ರೆ? ಒಂದಷ್ಟು ಜನ ಮಾತಾಡ್ತಾರೆ. January 22 ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆದ ದಿನ ಎಲ್ಲರೂ ಕೇಸರಿ ಕಟ್ಕೊಂಡು ಜಾತ್ರೆ ಮಾಡ್ತಾ ಇದ್ರಿ, ಇಲ್ಲೋ ಕಟ್ಟಿದ್ರೆ ಕಷ್ಟ ಅನ್ನೋದು. ಹಾಗಾಗಿ ಅವ್ರಿಂಗ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ರೈಟ್ ಆರ್ ರಾಂಗ್? ಇದು ಉದ್ದೇಶಪೂರ್ವಕವಾಗಿ ರಾಜಕೀಯ ಕುತಂತ್ರ ಬಿಟ್ರೆ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಜನಗಳನ್ನ ಹಿಂಗ್ ದಿಕ್ತಪ್ಪಿಸಕ್ಕೆ ಒಂದು ಇದ್ರಲ್ಲೇ ಒಡಕ್. ಏನು ಗೊತ್ತಣ್ಣ, ಎರಡು ಟೀಮ್ ಇದ್ದು ಒಂದ್ ಟೀಮ್ ಪರ ಒಂದ್ ಟೀಮ್ ವಿರೋಧ ಇದ್ರೆ ಮಾಡಲು ಅರ್ಥ ಇದೆ. ಟೀಮೇ ಇಲ್ವಲ್ಲ ಇಲ್ಲಿ, ಒಬ್ಬ ಏಕ ವ್ಯಕ್ತಿಯ ಕುತಂತ್ರ, ಏಕ ವ್ಯಕ್ತಿಯ ಕುತಂತ್ರ. ಬಂದು ಸನ್ಮಾನ್ಯ ಚಲುರಾಯಸ್ವಾಮಿ ಅವರು ಮತ್ತೆ ಶಾಸಕ ಗಣಿಗ ರವಿಕುಮಾರ್ ಅವರು ಏನಾದ್ರೂ ರಾಜಕಾರಣ ಮಾಡಿದ್ದಾರೆ, ಏನೋ ಎರಡು ಟೀಮ್ ಇರೋ ಒಂದು ಟೀಮ್ ನಮ್ಮ ಪರವಾಗೈತೆ ತಳಪ್ಪ, ಅವರಾರು ಬರ್ತಾರೆ, ಇನ್ನೊಂದು ಟೀಮ್ ವಿರುದ್ಧ ಐತೆ ತಳಪ್ಪ ನಿಲ್ಸನ ಅಂತ ಅನ್ಬೋದು. ಟೀಮೇ ಇಲ್ಲ, ಸಿಂಗಲ್ ಟೀಮ್ ಬೌಟ ಆರ್ಸಿ, ಆದ್ರೂ ಯಾಕೆ ನಿಲ್ಸಿದ್ರಿ ಅಂತ. ಗಣಿಗರಾಗ್ಲಿ ಅಥವಾ ಚಲುರಾಯಸ್ವಾಮಿಗಾರಾಗ್ಲಿ ಎಲ್ಲಾ ಸೇರಿ ಚೆನ್ನ ಜನಾಂಗತನ ಓಟ್ ಹಾಕಿರೋದು. ಇವಳು ಹಿಂದೂಗರು ಬೇರೆ ಮುಸ್ಲಿಮ್ಸ್ ಬೇರೆ ಅಂತ ಓಟ್ ಹಾಕಿದಾರ? ಏನಿಲ್ಲ ತಾನೆ,
ಹಿಂದೂಗಳತನ ಓಟ್ ಹಾಕ್ರಿ. ಹಿಂದೂ ಬೌಟ ಆರಿಸಕ್ಕೆ ತಪ್ಪೇನಿದೆ ಅಲ್ಲಿ? ರಾಷ್ಟ್ರೀಯ ಧ್ವಜ ಹಾರಿಸಬೇಕಾದ್ರೆ ಒಂದು ನಿಯಮ ಇದೆ, ಬೆಳಿಗ್ಗೆ 8-9 ಗಂಟೆ ಒಳಗೆ ರಾಷ್ಟ್ರೀಯ ಧ್ವಜನ ಹಾರಿಸ್ತಾರೆ. ಯಾಕೆಂದ್ರೆ ಸಂವಿಧಾನದ ಪ್ರಕಾರನೇ ಇಷ್ಟು ಗಂಟೆ ಒಳಗಡೆ ರಾಷ್ಟ್ರೀಯ ಧ್ವಜ ಹಾರಿಸಬೇಕು ಅಂತಿರೋದು. ಇವರು ಮಟ್ಟ ಮಧ್ಯಾಹ್ನ 3 ಗಂಟೆ ಸಂದರ್ಭದಲ್ಲಿ ರಾಷ್ಟ್ರೀಯ ಧ್ವಜಕ್ಕೆ ಅಪಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಆಗ್ಬೋದು, ಜಿಲ್ಲಾಡಳಿತ ಆಗ್ಬೋದು, ರಾಷ್ಟ್ರದ್ರೋಹಿಗಳು ಅವರೇನೇ ಸಂವಿಧಾನ ದ್ರೋಹಿಗಳು ಅವರು. ಯಾಕೆ ಅಂತಂದ್ರೆ ರಾಷ್ಟ್ರ ಧ್ವಜ ಆರಿಸಬೇಕಾದ್ರೆ ಅದರದೇ ಆದಂತ ನಿಯಮಗಳಿದೆ, ಆ ನಿಯಮನ ಗಾಳಿ ತೂರಿ ಇವರು ಇವತ್ತು ರಾಷ್ಟ್ರ ಧ್ವಜಕ್ಕೆ ಕಾಂಗ್ರೆಸ್ ಸರ್ಕಾರ ಅಪಮಾನ ಮಾಡಿದೆ. ಈಗೇನಣ್ಣ ಮುಂದೇನಣ್ಣ? ಅಣ್ಣ, ಅವ್ರು ರಾಷ್ಟ್ರೀಯ ಧ್ವಜ ಆರಿಸಬೇಕಾದ್ರೆ ಸಮಯ ಬೇಕಲ್ವಣ. ಈಗ ಸಮಯ ಆರಿಸ್ಬೇಕು ಅಂತಂದ್ರೆ ಬೆಳಿಗ್ಗೆ ಆರಿಸಬೇಕಾಗಿತ್ತು, ಇಲ್ಲ ಅವರು ಯಾವಾಗ ಹನುಮಧ್ವಜ ಇಳಿಸಿದ್ರು ಬೆಳಿಗ್ಗೆ ಆರಿಸಿದ್ರೆ ಒಂದು ಸಹಜ. ನಾನು ಆಗ್ಲೇ ಹೇಳ್ತೀನಿ, 72 ವರ್ಷದ ಚೌಡೇಗೌಡ ಕೊಮ್ಮರಳ್ಳಿ ಅಂತ ಅನ್ಕೋತೀನಿ. 72 ವರ್ಷ ಯಾವ ಟೈಮ್ ಆರಿಸ್ಬೇಕು ಯಾವ ಟೈಮ್ ಇಳಿಸ್ಬೇಕು ಅಂತ ಒಬ್ಬ ರೈತ ಹೇಳ್ತಾನೆ, ಕನಿಷ್ಠ ಪರಿಜ್ಞಾನ. ಕೆ ಪಿ ಎಸ್ ಸಿ ಎಕ್ಸಾಮ್ ಬರ್ಕೊಂಡು KS ಆಗಿರೋ ತಹಶೀಲ್ದಾರು, ಪೊಲೀಸ್ ಆಗ್ಬೇಕಾದ್ರೆ ಇವೆಲ್ಲ ಎಕ್ಸಾಮ್ ಫೇಸ್ ಮಾಡಿ ಬಂದವ್ರಿಗೆ ಕನಿಷ್ಠ ಜ್ಞಾನ ಇಲ್ಲ, ಅಥವಾ ಯಾರ್ದೋ ಪ್ರೆಜರ್ ಒಳಗಾಗಿದೆ. ಎರಡಲ್ಲ ಒಂದು ಆಪ್ಷನ್ ಬಂದೆ ಅಲ್ಲಲ್ಲ ಅಣ್ಣ, ಏನೇನು ಮಾತಾಡ್ತೀಯ ಎಲ್ಲ ಅಕ್ಕ, ನಾನು ಒಬ್ಬನೇ ತಲೆ ಕೆಡಿಸ್ಕೊಬೇಡ ಆ ವಿಚಾರದಲ್ಲಿ. ನಾನಿದ್ದೀನಲ್ಲಣ್ಣ, ನೋಡಣ್ಣ, ಇಲ್ಲ ಅಣ್ಣ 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 ಬರೋಣ ಇಲ್ಲಿ. ನೀವು ಹೇಳ್ದಲ್ಲಣ್ಣ, ತಿಂದಿದ್ದ ಡೈಜೆಷನ್ ಮಾಡ್ಕೊಳಕ್ಕಾಗಲ್ಲ ನನ್ನ ಕೈಲಿ, ಆಡದ್ನ ಜಯಿಸ್ಕೊತೀನಿ ನಾನು, ಆಕೆ ಆಗ್ತೀನಿ. ಎಸ್ ಹೇಳೋಣ, ಯಾವುದೇ ಕಾರಣಕ್ಕೂ ಸಹ ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮದ ಉಲ್ಲೇಖನೆಗೋಸ್ಕರ ಹಿಂದೂ ಸಮಾಜವನ್ನು ಕೆಣಕಿದೆ. ಆ ಪರಿಣಾಮವನ್ನ ಮುಂದಿನ MP ಎಲೆಕ್ಷನ್ ತೋರಿಸ್ತೀವಿ, ಖಂಡಿತ ಹಿಂದೂ ಸಮಾಜ ಏನು ಅನ್ನೋದನ್ನ ಅವ್ರಿಗೆ ಪರಿಗಣಿಸ್ತೇವೆ. ಕಾಂಗ್ರೆಸ್ ಸರ್ಕಾರ ನಿರ್ಮೂಲ ಮಾಡದಂತ ಸತಸತ್ಯ ಬ್ರಿಟಿಷರು ಆಳ್ಬಿಟ್ಟೋದಂತ ದೇಶ, ಬ್ರಿಟಿಷರು ಒಡೆದಾಳೋ ನೀತಿ ಇತ್ತು, ಇವತ್ತು ಕಾಂಗ್ರೆಸ್ ಅವರು ಅದೇ ನೀತಿನ ಪಾಲಿಸ್ತಾ ಇದ್ದಾರೆ. ಹಿಂದೂಗಳನ್ನ ಒಡೆದು ಆಳುವಂತ ನೀತಿಗೆ ಈ ದಿನ ಕಾಂಗ್ರೆಸ್ ಸರ್ಕಾರ ಬಂದಿದೆ ಸರ್. ಫೈನಲ್ ವರ್ಡ್ ಏನು ವಿಷಯ ಇಷ್ಟೇ, ನಮ್ಮ ಮಂಡ್ಯ, ನಾನು ಮಂಡ್ಯದವನಾಗಿ ಪದೇ ಪದೇ ನಾನು ಮಂಡ್ಯ ಅಂತ ಹೇಳ್ತೀನಿ ಇಷ್ಟೇ. ಮಂಡ್ಯದಲ್ಲಿ ಈ ಥರದ ಹೋರಾಟಗಳಿಗೆ ಸಾಧ್ಯ ಆಗಿರಲಿಲ್ಲ. ಕಾವೇರಿ ಹೋರಾಟ ಇಡೀ ಕರ್ನಾಟಕ ಇಡೀ ದೇಶ ನೋಡೋದು, ರೈತರ ಹೋರಾಟ ಇಡೀ ರಾಜ್ಯ ಇಡೀ ದೇಶ ನೋಡೋದು. ಬಟ್ ಇವತ್ತು ಫಾರ್ ದ ಫಸ್ಟ್ ಟೈಮ್ ಮೂಡಲಬಾಗಿಲು ಆಂಜನೇಯದ ಒಂದು ಸ್ವಲ್ಪ ಶ್ರೀರಂಗಪಟ್ಟಣ ಇಶ್ಯೂ, ಅದು ಹೋರಾಟ ಆಗ್ತಿದೆ ಇಲ್ಲ ಅಂತೇನಿಲ್ಲ, ಇದು ಎರಡನೇ ಹೋರಾಟ, ದೊಡ್ಡ ಹೋರಾಟ ಆದರೆ ಇದು ಮಂಡ್ಯದಲ್ಲಿ ಫಸ್ಟ್ ಹೋರಾಟ ಹಂಗೆ ನೋಡೋದಾದರೆ. ಸೊ ಅನುಂಬ ಭಾವಟವನ್ನು ಇಳಿಸಿದ್ದು ಮತ್ತು ರಾಷ್ಟ್ರ ಧ್ವಜವನ್ನು ಆರಿಸುವ ಸಮಯದ ಪರಿಜ್ಞಾನ, ಅದು ಇಲ್ಲದ ಅಧಿಕಾರಿಗಳ ಆಕ್ರೋಶಕ್ಕೆ, ಮತ್ತು ಪ್ರತಿ ಹಳ್ಳಿಯಲ್ಲಿ ರಾಜಕೀಯ ಗೊತ್ತಿಲ್ಲದ ಹೆಂಗಸರು ಮಾತಾಡ್ಸಿದ್ರು, ನಮ್ಮ ದೇವರಪ್ಪ ರಾಮ, ನಮ್ಮ ಮನ್ಮ, ಬಾವುಟ ಆರಿಸಿದ್ರೆ ತಪ್ಪೇನು, ಯಾಕೆ ಇಳಿಸಿದ್ರು ಅಂತ ಕೇಳ್ತಾರೆ. ಸೊ ಇನ್ನೋಸೆನ್ಸು, ಕೆಲವರಿಲ್ಲಿ ರಾಜಕೀಯ ಮಾತಾಡ್ಬೋದು, ನಾನು ಅದನ್ನು ಹೇಳ್ತೀನಿ ನೇರವಾಗಿ, ಇವ್ರು ರಾಜಕೀಯ ಮಾಡ್ತಾರೆ BJP ಅಲ್ವಾ, BJP ಅಲ್ಲ, ನಾನು ಬಂದೆ, ನಾನು ಬರ್ತೀನಣ್ಣ. ಆದರೆ ಹಳ್ಳಿಯ ಸಣ್ಣ ಸಣ್ಣ ಮಕ್ಕಳು, ಹೆಂಗಸರು, ಮುದುಕರು ಕೂಡ ಮಾತಾಡ್ತಾರೆ ಮಾಡಿದ ತಪ್ಪು ಅಂತ. ಒಂದು 500 ಜನ ಮಾತಾಡ್ಸ್ಕೊಂಡು ಬಂದಿದ್ದೀನಿ ಕೆರಗೋಡಿಂದ ಮಂಡ್ಯ ಬರ್ಬೇಕಾರೆ, ಯಾರೊಬ್ರು ಇದು ಸರಿ ಅಂತ ಹೇಳಲ್ಲ, ಬಟ್ ಗಣಿಗ ರವಿಕುಮಾರ್ ಅಂಡ್ ಚೆಲುವರಾಯ ಸ್ವಾಮಿ ಈ ವಿಚಾರದಲ್ಲಿ ಕೆಲವೊಂದು ವಿಷಯಗಳನ್ನ ಹ್ಯಾಂಡಲ್ ಮಾಡೋ ವಿಚಾರದಲ್ಲಿ ಫೇಲ್ ಆಗಿದ್ದಾರೆ ಅಂತ ಸಹಜವಾಗಿ ಅನ್ಸುತ್ತೆ. ಆ್ಯಂಡ್ ಎರಡನೇದು, ಜಿಲ್ಲಾಡಳಿತ ಒಂದು ಸಮಸ್ಯೆ ಅಂದಾಗ ಶಾಂತಿ ಸಭೆ ಮಾಡ್ತಾರೆ ಫಸ್ಟು. ಶಾಂತಿ ಸಭೆ ಅಂದರೆ ಗಲಾಟೆ ಆಗಿಬಿಟ್ಟಿರೆ, ತಾಳ್ರಪ್ಪ ನಿಮ್ಮದೇನು ನಿಮ್ಮದೇನು ಅಂತ ಕೇಳ್ತಾರೆ. ಇಲ್ಲಿ ಶಾಂತಿ ಸಭೆ ಮಾಡೋಕ್ಕೆ ಅವಕಾಶ ಇಲ್ಲ, ಯಾಕೆಂದರೆ ಎಲ್ಲರೂ ಹಾಕಿ ಹಾಕಿ ಅಂತ ಹೇಳಿದವರೆ. ಯಾರೊಬ್ಬರು ಇದನ್ನು ಹಾಕ್ಬೇಡಿ ಅಂತ ಅಲ್ಲಿ ಅಲ್ಲ ಬಳವತ್ ನಿಲ್ಸಗ್ಲು ಅಷ್ಟೇ, ಯಾರೂ ಇದನ್ನು ಹಾಕ್ಬೇಡಿ ಅಂತ ಹೇಳಿದವ್ರು ಕೆರಗೋಡಲ್ಲಿ ಇಲ್ಲ. ಯಾಕೆ ಹಾಕಿದ್ದೀರಿ ಇಳಿಸಿ ಅಂತ ಹೇಳ್ದವ್ರಿಲ್ಲ. ಬಟ್ ಇದನ್ನು ಬೇರೆ ಬೇರೆ ಕಾರಣಕ್ಕೆ, ರಾಜ್ಯ ಮಟ್ಟದಲ್ಲೇನೋ ಇಂಪ್ಯಾಕ್ಟು, ಮತ್ತೊಂದೇನೋ ಇಂಪ್ಯಾಕ್ಟ್ ಅಂತ ಎಲ್ಲರೂ ಹೇಳ್ತಿದ್ರು, ಅಲ್ಲೆಲ್ಲೋ ಯಾರನ್ನೋ ಓಲೈಕೆ ಮಾಡ್ಕೊಳಕ್ಕೆ ಮಾಡ್ತಾರೆ ಅಂತ. ಕೆರಗೋಡಲ್ಲಿ ಇವ್ರು ಬಾವುಟ ಆರಿಸಿದ್ರೆ ಅಲ್ಲೆಲ್ಲೋ ಬೆಳೆ ಬೇಯಿಸ್ಕೊಳಕ್ಕೆ ರಾಜಕಾರಣ ಮಾಡೋದರ್ದು ಯಾರಿಗಾರ ಇದ್ರೆ ಅದು ಸರಿಯಿಲ್ಲ ಅಂತ ಹೇಳ್ತಾ, ಬಹುತೇಕ ಜನರ, ನಾನಾಗಲೇ ಹೇಳಿದೆ, ಕಾಂಗ್ರೆಸ್ ಕಾರ್ಯಕರ್ತರು ಇದ್ದಾರೆ ಇಲ್ಲಿ, BJP ಅವರು ಇದ್ದಾರೆ, JDSU ಇದ್ದಾರೆ, ರಾಜಕಾರಣ ಮಾಡ್ಬೇಕಾದ್ರೆ ಬೇರೆ ಬೇರೆ ಬಾವುಟ, ಧರ್ಮ ಅಂದಾಗ ನಮಗೆಲ್ಲ ಒಂದೇ ಬಾವುಟ ಅನ್ನೋದು ಇವರೆಲ್ಲರ ಅಭಿಪ್ರಾಯ. ಬಟ್ ಇದನ್ನು ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೆ ಶಾಸಕ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅಂತ ನೋಡಬೇಕು. ಐ ಥಿಂಕ್ ನನಗೆ ಗೊತ್ತಿರೋ ಪ್ರಕಾರ ಇಷ್ಟೆಲ್ಲ ಆಗುತ್ತೆ ಅಂತ ಅವ್ರು ಅನ್ಕೊಂಡಿರಲ್ಲ ಅಂತ ಕಾಣುತ್ತೆ. ಬಟ್ ಇವರೆಲ್ಲ ಈಗ ಪ್ರತಿಭಟನೆ ಮಾಡ್ತಾವ್ರೆ. ಈ ಫೈನಲ್ ನಿಮ್ಮ ನಿರ್ಧಾರ ಏನು ಎಲ್ಲರದು? ಬಾವುಟ ಆರಿಸ್ಬೇಕಾ? ಕನ್ನಡಿಗರ ಬನ್ನಿ.